We have already completed the first chapter of third unit. Third unit of the first chapter complete agithi. That is the wireless network related. Mobile devices and wireless devices. And the second chapter in the third unit is phishing and identity theft. We are going to have a phishing attack, and the reason behind phishing attack is stealing the personal identity. Identity theft na madode phishing attack the main intention, and with that you are going to steal the personal information of the victim and make use of that personal information to carry out the illegal task, illegal work na carry out madlike athwa financial frauds na carry out madlike yaradru obbarda personal identity na nav en martivi steal martivi. A personal identity na steal madodu athwa personal proofs na steal maduvanta method ige enanta karitara phishing anta heli karitara. So in this particular chapter at the beginning they have given some of the websites where you are going to get the survey about phishing attack. Phishing attack agiruvanta adra bagge graphical representations irbodu athwa pdf irbodu illa antandre survey reports ellelli available adavu yar yar madara annodra bagge kelondishtu information anna kottara total age eshtu phishing attacks agavu adarda graphically represent yav varshne hechu yav varshne kadmi adu annodu tilkolike nimuga address anna specify madara. So we'll directly start with the second point, that is phishing. Page number 187. Definitions phishing ಗೆ ಇದೆ ಅಂತ ಹೇಳಿ ಒಂದೇ ಡೆಫಿನೇಷನ್ ಇಲ್ಲ ಬೇರೆ ಬೇರೆದವರು ಅದನ್ನ ಬೇರೆ ಬೇರೆ ರೀತಿಯಾಗಿ ಡಿಫೈನ್ ಮಾಡಿದ್ರು. So they have given three definitions in your textbook according to Wikipedia, Webopedia, that is a website which is going to give you web related definitions, and then take encyclopedia, technical terms the encyclopedia na provide ಮಾಡುವಂತ website. So bere bere adanta moor websites davra phishing na yav rite define martara annodr bage they have given the definitions. So we'll go through those definitions one by one. General meaning of phishing. The word phishing comes from the analogy that internet scammers are using email to phish for passwords and financial data from the sea of internet users. Sea of internet users. Why they are referring it as a sea? Sea andre eno doddu samudra sanna neerinda tank antevi amele en bartavu lakes bartavu ponds bartavu river bartate and finally we'll be having the sea. Doddu pramana annodanna represent madlikke internet users the sea anta kareetivi. Many of us are using the internet ivaga mostly yaru illa anta kudik tagadre beral and kesh jana siktar namage who are not making use of the internet facility. So in that sea of internet users, phishing is nothing but a scam. It is a internet related scam which is using email facility na use maarkonteeti phishing na maadlike. If phishing in the yen maartive naavu antandra we are gaining the passwords and financial data. Passwords, so user name or financial data, which is a personal information na gain maarkonteevi. ಇಂಟರ್ನೆಟ್ ಯೂಸ್ ಮಾಡುವಂತ ಯೂಸರ್ಸ್ ದ ಪರ್ಸನಲ್ ಇನ್ಫಾರ್ಮೇಶನ್ ಅನ್ನು ಗೇನ್ ಮಾಡ್ಲಿಕ್ಕೆ ಯೂಸ್ ಮಾಡುವಂತ ಒನ್ ಆಫ್ ದ ಇಂಟರ್ನೆಟ್ ಸ್ಕ್ಯಾಮ್ ಅಂಡ್ ಇಟ್ ಈಸ್ ಕಾಲ್ಡ್ ಆಸ್ ಫಿಶಿಂಗ್. ದ ಟರ್ಮ್ ವಾಸ್ ಕಾಯಿನ್ಡ್ ಇನ್ 1996 ಬೈ ಹ್ಯಾಕರ್ಸ್ ಹೂ ವೇರ್ ಸ್ಟೀಲಿಂಗ್ AOL ಇಂಟರ್ನೆಟ್ ಅಕೌಂಟ್ಸ್ ಬೈ ಸ್ಕ್ಯಾಮಿಂಗ್ ಪಾಸ್ವರ್ಡ್ಸ್. ಈ ಹೆಸರು ಎಲ್ಲಿಂದ ಬಂತು ಅಂತಂದ್ರೆ ಇಟ್ ವಾಸ್ ಟರ್ಮ್ ಈ ಟರ್ಮ್ ಎಕ್ಸಿಸ್ಟೆನ್ಸ್ ಬಂದಿದ್ದು 1996 ಒಳಗ. ಯಾರಿಂದ ಅಂತಂದ್ರೆ ಹ್ಯಾಕರ್ಸ್ ಇಂದ. Who were hacking the personal information. Personal information anna steal madlikattidru avaru. Internet account the password anna steal madlikattidru from an unexpected AOL users. As hackers have tendency of replacing F with PH, the term phishing came into. Actually adu phishing, FI. ಫಿಶಿಂಗ್ ಮೀನ್ ಹಿಡಿಯೋದು ಅಂತೇವಲ್ಲ, ಮೀನ್ ಹೆಂಗ್ ಹಿಡಿತೇವ್ ನಾವು, ಗಾಳ ಹಾಕಿ ಹಿಡಿತೇವೆ. ಏನೋ ಒಂದ್ ಮುಂದೆ ಏನ್ ಮಾಡಿರ್ತಾರ, ಆಸೆ ತೋರಿಸ್ಲಿಕ್ಕೆ ಬಿಟ್ಟಿರ್ತಾರ, ಅದನ್ನ ತಿನ್ಲಿಕ್ಕೆ ಬಂದಂತ ಫಿಶ್ ಏನಾಗ್ತಾವ್ ನಮ್ಮ ಟ್ರ್ಯಾಪ್ ಒಳಗ ನಮ್ಮ ಜಾಲದೊಳಗ ಬೀಳ್ತಾವ್. ಸೊ ದ ಟರ್ಮ್ ಫಿಶಿಂಗ್ ಇಲ್ಲಿ ಏನ್ ಮಾಡ್ಲಿಕ್ಕತ್ತಾರ, ಎಫ್ ಇಸ್ ರಿಪ್ಲೇಸ್ಡ್ ವಿತ್ ದ ಟರ್ಮ್ PH. ಎಫ್ ಬದಲಿಗೆ PH ನ ಯೂಸ್ ಮಾಡೇವಿ, ಅದು ಫಿಶಿಂಗು ಅಂತ ಹೇಳಿ ಆಗೈತಿ.
So what are the different definitions that have been given to fishing? Wikipedia, according to Wikipedia, the definition for fishing is, it is the criminally prudent process. Prudent antandandra, misbehaving, misunderstanding, which is illegal, illegal procedure, usually done with an intention of something wrong. Eno ondu tappu kelsa anta madu intention dinda maduvanta kelsa. So criminally prudent process of attempting to acquire. ನಾವಿಲ್ಲಿ ಇದಕ್ಕೆ ಅಟೆಂಪ್ಟ್ ಮಾಡ್ಲಿಕ್ಕತ್ತೀವಿ, ಏನೋ ಅಕ್ವೈರ್ ಮಾಡ್ಕೊಳಿಕ್ ಯಾವ ಏನ್ ಅಕ್ವೈರ್ ಮಾಡ್ಕೊಳಿಕ್ಕತ್ತೀವಿ ಅಂತಂದ್ರೆ, ಇಟ್ ಈಸ್ ಅ ಸೆನ್ಸಿಟಿವ್ ಇನ್ಫಾರ್ಮೇಶನ್. ಇಟ್ ಈಸ್ ದ ಕ್ರಿಮಿನಲಿ ಪ್ರೊಡಲೆಂಟ್ ಪ್ರೊಸೆಸ್ ಆಫ್ ಅಟೆಂಪ್ಟಿಂಗ್ ಟು ಅಕ್ವೈರ್ ಸೆನ್ಸಿಟಿವ್ ಇನ್ಫಾರ್ಮೇಶನ್ ಸಚ್ ಆಸ್ ಯೂಸರ್ ನೇಮ್, ಪಾಸ್ವರ್ಡ್, ಕ್ರೆಡಿಟ್ ಕಾರ್ಡ್ ಡಿಟೇಲ್ಸ್. ಪರ್ಸನಲ್ ಇನ್ಫಾರ್ಮೇಶನ್ ಅನ್ನ ಅಕ್ವೈರ್ ಮಾಡ್ಬೋದು ನಮ್ಮ ಅಟೆಂಪ್ಟ್. ಹೆಂಗ್ ಅಕ್ವೈರ್ ಮಾಡ್ಕೊತೇವಿ ನಾವು? By masquerading as trustworthy entity in an electronic communication. Namaga navu mukkoda hakkontevi, yen anta hakkontevi mukkoda. Masquerading in the sense you are going to hide yourself, you are going to show yourself as someone else. Bere mukkoda na hakkondu yaro nambabahudadanta vyakti ant heli pretend maadi navin martivi a victim the personal informations like password, user name, financial details anna acquire maadkontevi. ಅದಕ್ಕೆ ಏನಂತ ಕರೀತಾರೆ, ವಿಕಿ, ಇಟ್ ಈಸ್ ಫಿಶಿಂಗ್. ಇಟ್ ಈಸ್ ಅಕಾರ್ಡಿಂಗ್ ಟು ವಿಕಿಪೀಡಿಯಾ. ವಿಕಿಪೀಡಿಯಾದವ್ರು ಕೊಟ್ಟಿರುವಂತ ಡೆಫಿನೇಷನ್ ಇದು. ನೆಕ್ಸ್ಟ್, ವೆಬ್ ಆಫ್ ಇಂಡಿಯಾದವ್ರು ಕೊಟ್ಟಿರುವಂತ ಡೆಫಿನೇಷನ್, ಇಟ್ ಈಸ್ ಆನ್ ಆಕ್ಟ್ ಆಫ್ ಸೆಂಡಿಂಗ್ ಆನ್ ಇಮೇಲ್ ಟು ಅ ಯೂಸರ್ ಫಾಲ್ಸ್ಲಿ ಕ್ಲೇಮಿಂಗ್ ಟು ಬಿ ಆನ್ ಎಸ್ಟಾಬ್ಲಿಷ್ಡ್ ಲೆಗಿಟಿಮೇಟ್ ಎಂಟರ್ಪ್ರೈಸ್ ಇನ್ ಆನ್ ಅಟೆಂಪ್ಟ್ ಟು ಸ್ಕ್ಯಾಮ್ ದ ಯೂಸರ್ ಇನ್ ಟು ಸರೆಂಡರಿಂಗ್ ಪ್ರೈವೇಟ್ ಇನ್ಫಾರ್ಮೇಶನ್ಸ್ that will be used for ID theft. According to Web of India, phishing andre enu? Sending email, mail anna kalisudu. Enanta kalisthevi naavu antandre, bere yardo legal adanta website, legal adanta organization anno reetiyage claim maadi nammanna naavu legal users, legal organization anta heli en maartevi? ಮೇಲ್ ಅನ್ನ ಕಳಿಸ್ತೇವಿ ಯೂಸರ್ಸ್ಗೆ. ಆಮೇಲೆ ಅವರಿಗೆ ಏನ್ ಮಾಡ್ಲಿಕ್ಕೆ ಹಚ್ತೇವಿ ಅಂತಂದ್ರೆ, ವಿ ಆರ್ ಮೇಕಿಂಗ್ ಹಿಮ್ ಟು ಸರೆಂಡರ್ ಹೀಸ್ ಪರ್ಸನಲ್ ಇನ್ಫಾರ್ಮೇಶನ್. ಅವನ ಪರ್ಸನಲ್ ಇನ್ಫಾರ್ಮೇಶನ್ಸ್ ಅನ್ನ ಕೊಡೋ ರೀತಿಯಾಗಿ ನಮ್ಮ ಮೇಲ್ ಇರ್ತೇವಿ. ವಿ ಆರ್ ಸೆಂಡಿಂಗ್ ಮೇಲ್ ಇನ್ ಸಚ್ ಅ ವೇ ದಟ್ ದ ಪರ್ಸನ್ ಹೂ ಗೆಟ್ಸ್ ದಿಸ್ ಮೇಲ್ ವಿಲ್ ಗಿವ್ ಆಲ್ ಹೀಸ್ ಪರ್ಸನಲ್ ಇನ್ಫಾರ್ಮೇಶನ್. It is with an intention of stealing the personal ID, ID theft mado salvage. The email directs the user to visit a website where they are asked to update personal information such as password and credit card, social security and bank account numbers that the legitimate organization already had. ನಾವು ಆ ಇಮೇಲ್ ನಾಗ ಅವರಿಗೆ ಏನ್ ಹೇಳ್ತೀವಿ ಅಂತಂದ್ರೆ, ಯಾವ್ದೋ ಒಂದು ವೆಬ್ಸೈಟ್ ಅನ್ನ ವಿಸಿಟ್ ಮಾಡ್ಲಿಕ್ಕೆ ಹೇಳ್ತೀವಿ. ಆ ವೆಬ್ಸೈಟ್ ಒಳಗೆ ನಿಮ್ದು ಈ ರೀತಿಯಾದಂತ ಇನ್ಫಾರ್ಮೇಶನ್ಸ್ ಅನ್ನ ಕೊಡ್ರಿ ಅಂತ. ಯಾವ ಇನ್ಫಾರ್ಮೇಶನ್? ಪರ್ಸನಲ್ ಇನ್ಫಾರ್ಮೇಶನ್ ರಿಗಾರ್ಡಿಂಗ್ ಪಾಸ್ವರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಇನ್ಫಾರ್ಮೇಶನ್, ಸೋಷಿಯಲ್ ಸೆಕ್ಯೂರಿಟಿ ನಂಬರ್, ರೈಟ್? ಸೊ ಈ ರೀತಿಯಾದಂತ ಇನ್ಫಾರ್ಮೇಶನ್ಸ್ ಅನ್ನ ಕೊಡ್ರಿ, ಅದನ್ನ ಕೊಡ್ಲಿಕ್ಕೆ ಈ ಪರ್ಟಿಕ್ಯುಲರ್ ವೆಬ್ಸೈಟ್ ಅನ್ನ ವಿಸಿಟ್ ಮಾಡ್ರಿ ಅಂತ ಹೇಳಿ ಇನ್ಫಾರ್ಮೇಶನ್ ಅನ್ನ ಆ ಮೇಲ್ ಒಳಗೆ ಕೊಟ್ಟಿರ್ತಾರೆ. ಈ ಎಲ್ಲ ಇನ್ಫಾರ್ಮೇಶನ್ ಆಲ್ರೆಡಿ, ಇಫ್ ಯು ಆರ್ ಅ ಲೀಗಲ್ ಆರ್ಗನೈಸೇಷನ್, ಯಾವ್ದೋ ಬ್ಯಾಂಕ್ ಇಂದ ಇಲ್ಲ ಯಾವ್ದೋ ಒಂದು ಆನ್ಲೈನ್ ಶಾಪಿಂಗ್ ಅಂತ ಹೇಳಿ ನೀವೇನಾದ್ರೂ ಕಳಿಸಿದ್ರಿ ಅಂತಂದ್ರೆ, ದೇ ಆರ್ ಗೋಯಿಂಗ್ ಟು ಸರೆಂಡರ್ ದೇರ್ ಇನ್ಫಾರ್ಮೇಶನ್. ನೀವು ಅವರು ತಮ್ದು ತಾವಾಗೆ ತಮ್ಮ ಪರ್ಸನಲ್ ಇನ್ಫಾರ್ಮೇಶನ್ಸ್ ಅನ್ನ ಕೊಡೋ ರೀತಿಯಾಗಿ ಪ್ಲಾನ್ ಮಾಡಿರ್ತಾರೆ. ಸೊ ದಿಸ್ ಈಸ್ ದ ಡೆಫಿನೇಷನ್ ಗಿವನ್ ಬೈ ದ ವೆಬೋಪೀಡಿಯಾ. ನೆಕ್ಸ್ಟ್, ಟೆಕ್ ಎನ್ಸೈಕ್ಲೋಪೀಡಿಯಾ ಅದವ್ರು ಕೊಡುವಂತ ಡೆಫಿನೇಷನ್ ಏನು? ಇಟ್ ಈಸ್ ಅ ಸ್ಕ್ಯಾಮ್ to steal valuable information. You know, phishing is a scam which is going to steal the valuable information such as credit card and social security numbers, users IDs and passwords. It is also known as brand spoofing. An official looking email is sent to potential victims pretending to be from their bank or retail establishment. Legitimate, legal users ಅಂತ ಹೇಳಿ ಪ್ರಿಟೆಂಡ್ ಮಾಡಿ ವಿಕ್ಟಿಮ್ ಗೆ ನಾವೇನ್ ಮಾಡ್ತೀವಿ, ಮೇಲ್ ಅನ್ನ, ಇಮೇಲ್ ಅನ್ನ ಕಳಿಸ್ತೇವಿ. ಅಂಡ್ ಫ್ರಮ್ ದಟ್ ಇಮೇಲ್ ದ ಪೀಪಲ್ ಆರ್ ಗೋಯಿಂಗ್ ಟು ಸೆಂಡ್ ಯು ದ ಡಿಟೇಲ್ಸ್.
ಆಮೇಲೆ ಈ ರೀತಿ ಇಮೇಲ್ಸ್ ಒಬ್ಬರಿಗೆ ಒಂದ್ಸರಿಗೆ ಒಬ್ಬೊಬ್ಬರಿಗೆ ಕಳ್ಸಂಗಿಲ್ಲ, ಇಟ್ ವಿಲ್ ಬಿ ಗಿವ್ ಸೆಂಡ್ ಟು ಹ್ಯೂಜ್ ನಂಬರ್ ಆಫ್ ಪೀಪಲ್. ಒಂದ್ ಲಿಸ್ಟೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ವಿಕ್ಟಿಮ್ಸ್, ಯಾಕಂದ್ರೆ 10 ಕಲ್ ಒಗ್ದಾಗ ಒಂದೇ ಕಲ್ಲಿಗೆ ಹಣ್ಣು ಬೀಳ್ತದಂತೆ, ರೈಟ್? ಸೊ ಆ ರೀತಿಯಾಗಿ ದೇ ವಿಲ್ ಸೆಂಡ್ ದ ಸೇಮ್ ಮೇಲ್ ಟು ನಂಬರ್ ಆಫ್ ಯೂಸರ್ಸ್. ಒಂದ್ ಲಿಸ್ಟ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ, ಅವ್ರಿಗೆಲ್ಲಾರ್ಗೂ ಒಂದೇ ಸರಿ ಕಳಿಸ್ತಾರೆ, ಅಷ್ಟ್ರೊಳಗ್ ಒಂದಿಷ್ಟ್ ಮಂದಿ ಮಾಡ್ತಾರೆ. ಯಾರು ಎಷ್ಟೇ ಮಂದಿ ಮಾಡಿದ್ರು ಇಟ್ ಈಸ್ ಅಡ್ವಾಂಟೇಜಸ್. ಒಬ್ಬ ಮಾಡಿದ್ರು ನಮಗ್ ಉಪಯೋಗನೇ, ಒಂದ್ 4 ಮಂದಿ ಮಾಡಿದ್ರು ಉಪಯೋಗನೇ. ಸೊ ಒಂದೇ ಸರಿಗೆ ಟು ಅ ಗ್ರೂಪ್ ಆಫ್ ಪೀಪಲ್ ದ ಸೇಮ್ ಮೇಲ್ ವಿಲ್ ಬಿ ಸೆಂಟ್ ಅಮಂಗ್ ದೆಮ್. ಮೈಟ್ ನಾಟ್ ಬಿ ಆಲ್, ಎಲ್ಲಾರು ಮಾಡ್ಲಿಕ್ಕಿಲ್ಲ, ಸ್ವಲ್ಪ ಜನ ಏನ್ ಮಾಡ್ತಾರೆ ರಿಪ್ಲೈ ಮಾಡ್ತಾರೆ, ಹೇಳಿರುವಂತ ವೆಬ್ಸೈಟ್ ನ ವಿಸಿಟ್ ಮಾಡ್ತಾರ, ಇಲ್ಲ ಅಂತಂದ್ರೆ ಯಾವ್ದೋ ನಂಬರ್ ಗೆ ಕಾಲ್ ಮಾಡ್ರಿ ಅಂತ ಹೇಳಿರ್ತೀರಿ, ಆ ನಂಬರ್ ಗೆ ಕಾಲ್ ಮಾಡ್ತಾರೆ. ಸೊ ದೇ ವಿಲ್ ರಿಪ್ಲೈ ಇನ್ ಸಚ್ ಅ ಮ್ಯಾನರ್. ಈ ರೀತಿಯಾಗಿ ಫಿಶಿಂಗ್ ಇದ್ರದ್ ಇಂಟೆನ್ಷನ್ ಒಂದೇ, ಮಾಡೋ ರೀತಿನೂ ಒಂದೇ ಅದ, ಬಟ್ ಅದನ್ನ ಡಿಫೈನ್ ಮಾಡೋದು ಏನ್ ಮಾಡ್ಯಾರ, ಬೇರೆ ಬೇರೆ ರೀತಿಯಾಗಿ ಡಿಫೈನ್ ಮಾಡ್ಯಾರ. ಫಿಶಿಂಗ್ ಅಂದ್ರೆ ಏನು? ಯು ಆರ್ ಗೋಯಿಂಗ್ ಟು ಪ್ರವೋಕ್ ದ ಅದರ್ ಪರ್ಸನ್ ಟು ಸರೆಂಡರ್ ಹೀಸ್ ಪರ್ಸನಲ್ ಇನ್ಫಾರ್ಮೇಶನ್. ನಾವು ತುಳು ಮಾಡ್ಲಿಕ್ಕಿಲ್ಲ, ಅವನೇ ಸರೆಂಡರ್ ಮಾಡೋ ರೀತಿ ಮಾಡ್ತೀವಿ. ಅವ ಸರೆಂಡರ್ ಮಾಡೋದು ಯಾರಿಗೆ ಅಂತ ತಿಳ್ಕೊಂಡಿರ್ತಾನ, ಒಂದು ಲೀಗಲ್ ಆರ್ಗನೈಸೇಷನ್, ಲೀಗಲ್ ಪರ್ಸನ್ ಗೆ, ಜೆನ್ಯೂನ್ ಪರ್ಸನ್ ಗೆ, ಜೆನ್ಯೂನ್ ವೆಬ್ಸೈಟ್ ಗೆ ಅಂತ ತಿಳ್ಕೊಂಡು ಅವ ಕೊಟ್ಟಿರ್ತಾನ. ಬಟ್ ಅದು ರೀಚ್ ಆಗೋದು ಏನದಲ್ಲ, ಇಟ್ ಈಸ್ ಗೋಯಿಂಗ್ ಟು ರೀಚ್ ಟು ಅನ್ ಅಟ್ಯಾಕರ್. ಇಟ್ ಮೇ ಬಿ ಥ್ರೂ ದ ಮೇಲ್, ಆರ್ ಇಟ್ ಮೇ ಬಿ ಥ್ರೂ ವಿಸಿಟಿಂಗ್ ದ ವೆಬ್ಸೈಟ್, ಆರ್ ಇಟ್ ಮೇ ಬಿ ಥ್ರೂ ಆನ್ಸರಿಂಗ್ ದ ಫೋನ್ ಕಾಲ್ಸ್. ಅದಕ್ಕೆ ಫಿಶಿಂಗ್ ಅನ್ನ ಮಿಶಿಂಗ್ ವಿಶಿಂಗು ಅಂತ ಹೇಳಿ ಡಿಫ್ರೆನ್ಸಿಯೇಟ್ ಮಾಡೇವಿ. ನಾವು ಫೋನಿಗೆ ಮಾಡ್ತೇವೋ, ಅಥವಾ ನೀವು ವೆಬ್ಸೈಟ್ ಅನ್ನ ವಿಸಿಟ್ ಮಾಡಿ ಸರೆಂಡರ್ ಮಾಡ್ತಿರೋ, ಅಥವಾ ಮೇಲಿಗೆ ರಿಪ್ಲೈ ಮಾಡಿ ಸರೆಂಡರ್ ಮಾಡ್ತಿರೋ ಅನ್ನೋ ಬೇಸಿಸ್ ಮೇಲೆ. ಅಂಡ್ ಆಲ್ ದಿಸ್ ಈಸ್ ಗೋಯಿಂಗ್ ಟು ಬಿ ಕ್ಯಾರಿಡ್ ಥ್ರೂ ದ ಎಲೆಕ್ಟ್ರಾನಿಕ್ ಮೀಡಿಯಾ. ಇಲ್ಲಿ ನಾವು ಕಮ್ಯುನಿಕೇಶನ್ ಗೆ ಎಲೆಕ್ಟ್ರಾನಿಕ್ ಮೀಡಿಯಮ್ ಅನ್ನ ಯೂಸ್ ಮಾಡ್ತೀವಿ. ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಮುಖಾಮುಖ ಮಾತಾಗಂಗಿಲ್ಲ, ಇಟ್ ಈಸ್ ಥ್ರೂ ದ ಎಲೆಕ್ಟ್ರಾನಿಕ್ ಕಮ್ಯುನಿಕೇಶನ್ ಮೀಡಿಯಂ. ಮೇಲ್, ಇಂಟರ್ನೆಟ್, ವೆಬ್ಸೈಟ್, ಫೋನ್, ಇವೆಲ್ಲ ಏನು ಎಲೆಕ್ಟ್ರಾನಿಕ್ ಮೀಡಿಯಾ ವಿಚ್ ಆರ್ ಬೀಂಗ್ ಯೂಸ್ಡ್ ಫಾರ್ ಕಮ್ಯುನಿಕೇಶನ್ ಪರ್ಪಸ್. ಇಮೇಲ್ ಏನ್ ನಾವು ಸೆಂಡ್ ಮಾಡ್ತೇವಲ್ಲ, ಅದ್ರೊಳಗೆ ಎರಡ್ ರೀತಿಯಾದಂತ ಮೇಲ್ಸ್ ಬರ್ತಾವ. ಒಂದು ಸ್ಪ್ಯಾಮ್ ಮೇಲ್ ಅಂಡ್ ಇನ್ನೊಂದು ಹಾಕ್ಸ್ ಮೇಲ್. ಒನ್ ಈಸ್ ಸ್ಪ್ಯಾಮ್ ಇಮೇಲ್ ಅಂಡ್ ಅನದರ್ ಒನ್ ಈಸ್ ಹಾಕ್ಸ್ ಇಮೇಲ್. ಸೊ ಫಸ್ಟ್ ವಿಲ್ ಸ್ಟಡಿ ಎವ್ರಿಥಿಂಗ್ ರಿಲೇಟೆಡ್ ಟು ಸ್ಪ್ಯಾಮ್ ಇಮೇಲ್ಸ್ ಅಂಡ್ ಇನ್ ದ ನೆಕ್ಸ್ಟ್ ಸ್ಟೇಜ್ ವಿಲ್ ಗೋ ಫಾರ್ ದ ಹಾಕ್ಸ್ ಇಮೇಲ್ಸ್. ಅಂಡ್ ಯು ಆಲ್ ನೋ ವಾಟ್ ಯು ಮೀನ್ ಬೈ ಸ್ಪ್ಯಾಮ್ ಮೇಲ್. ಸ್ಪ್ಯಾಮ್ ಇಮೇಲ್ಸ್ ಅಂದ್ರೆ ಏನು ಅಂತ ಗೊತ್ತೈತಿ, ಲಾರ್ಜ್ ನಂಬರ್ ಒಳಗೆ ಅನ್ವಾಂಟೆಡ್ ಮೇಲ್ಸ್ ಏನ್ ಬರ್ತಾವಲ್ಲ ಅದನ್ನ ನಾವೇನಂತ ಕರಿತೀವಿ, ಸ್ಪ್ಯಾಮ್ ಇಮೇಲ್ಸ್ ಅಂತ ಕರಿತೀವಿ. ಅಂಡ್ ದೋಸ್ ಸ್ಪ್ಯಾಮ್ ಇಮೇಲ್ಸ್ ಹ್ಯಾವ್ ಬೀನ್ ಕ್ಲಾಸಿಫೈಡ್ ಇನ್ ಟು ಟೂ ಟೈಪ್ಸ್. ಒನ್ ಈಸ್ ಅನ್ಸಾಲಿಸಿಟೆಡ್ ಬಲ್ಕ್ ಇಮೇಲ್ ಅಂಡ್ ಅನದರ್ ಒನ್ ಈಸ್ ಅನ್ಸಾಲಿಸಿಟೆಡ್ ಕಮರ್ಷಿಯಲ್ ಇಮೇಲ್. ಅನ್ಸಾಲಿಸಿಟೆಡ್ ಅಂತಂದ್ರ ಅದಕ್ಕ ಲೀಗಲ್ ಯೂಸರ್ಸ್ ಇರಂಗಿಲ್ಲ, ಲೀಗಲ್ ಆಗಿ ಯಾರು ರೆಸ್ಪಾನ್ಸಿಬಿಲಿಟಿನ ತಗೊಳಂಗಿಲ್ಲ. ಸಾಲಿಸಿಟೆಡ್ ಅಂತಂದ್ರ ಇಟ್ ಈಸ್ ಹ್ಯಾವಿಂಗ್ ಸಮ್ ಲೀಗಲ್ ಇನ್ಫಾರ್ಮೇಶನ್ ಅಂಡ್ ದೇರ್ ಇಸ್ ಸಮ್ಒನ್ ಹೂ ಇಸ್ ಗೋಯಿಂಗ್ ಟು ಟೇಕ್ ದ ರೆಸ್ಪಾನ್ಸಿಬಿಲಿಟಿ. ಅಲ್ಲೊಬ್ಬ ಇರ್ತಾನ. ಸಾಲಿಸಿಟೆಡ್ ಅಂತಂದ್ರೆ ಲೀಗಲ್ ಆಗಿರ್ತೈತಿ, ದೇರ್ ಇಸ್ ಅ ರೆಸ್ಪಾನ್ಸಿಬಿಲಿ ಲೈಸ್ ಆನ್ ಸಮ್ ಪರ್ಟಿಕ್ಯುಲರ್ ಪರ್ಸನ್ ಆರ್ ಪರ್ಟಿಕ್ಯುಲರ್ ಆರ್ಗನೈಸೇಷನ್. ನಾವ್ ಏನ್ ಮಾಡಿದ್ವಿ, ಏನ್ ಬಿಟ್ವಿ ಅನ್ನೋದಕ್ಕನ್ನ ಇವರು ರೆಸ್ಪಾನ್ಸಿಬಲ್ ಅದಾರ. ನಾವು ಹೋಗಿ ಹೇಳಲಿಕ್ಕೆ ಕೇಳಲಿಕ್ಕೆ ಅಲ್ಲೊಬ್ರು ಇರ್ತಾರೆ, ಜವಾಬ್ದಾರಿ ಇರೋರು. Whereas unsolicited in the sense there is nobody to take the responsibility because they will be illegal. Ali yaro obba single person or single organization antheli irangilla. So ee reethiyagi unsolicited agi bulk messages na bulk mails na yen kalustivala, that is called as unsolicited bulk email, UBE anta karitara. It is a synonym for spam. Spam is the synonym. Spam antandre bulk number olaga baruvanta mails which might not be containing any useful message within them. ee reethiyagi bhalashtu mandige onde sarige mails anna kalisibidodu, same content irthiti, ella mail olagu same content irthiti, and it will be sent to n number of people. And another category of spam mail is unsolicited commercial emails, advertisements, pop up windows olag advertisements bartavala. So they are called as unsolicited commercial emails. Commercial andre business purpose, advertisement edukku martteve now business salvage martevala. So unsolicited business mails, and they will be having some advertisements, easily visit madre nimuge free gift coupons adavu 50% off adu bandirmal vandu hangena heltara alli hogtiri, alli hodaga nimme personal informations anna ketara,
personal information ಕೊಟ್ಟು ಬರ್ತೀರಿ ಅಂಡ್ ಯು ಆರ್ ಗಿವಿಂಗ್ ಟು ನಾಟ್ ಯು ಆರ್ ನಾಟ್ ಗಿವಿಂಗ್ ಟು ಎನಿ ಬಿಸ್ನೆಸ್ ವೆಬ್ಸೈಟ್ ಇಟ್ ಈಸ್ ಅ ಫೇಕ್ ವೆಬ್ಸೈಟ್ ವಿಚ್ ಈಸ್ ಗೋಯಿಂಗ್ ಟು ಗ್ಯಾದರ್ ಯುವರ್ ಪರ್ಸನಲ್ ಇನ್ಫಾರ್ಮೇಶನ್ ಫಾರ್ ಮಿಸ್ಯೂಸ್ ಪರ್ಪಸ್ ಸ್ಪ್ಯಾಮ್ ಇಮೇಲ್ಸ್ ಪ್ರೂವ್ ಟು ಬಿ ಅ ಪಾಪ್ಯುಲರ್ ಮೀಡಿಯಂ ಫಾರ್ ಫಿಶೋಸ್ ಟು ಸ್ಕ್ಯಾಮ್ ಯೂಸರ್ಸ್ ಟು ಎಂಟರ್ ಪರ್ಸನಲ್ ಇನ್ಫಾರ್ಮೇಶನ್ ಈ ಸ್ಪ್ಯಾಮ್ ಇಮೇಲ್ಸ್ ಏನದವಲ್ಲ ದೇ ಆರ್ ದ ಮೋಸ್ಟ್ ಪಾಪ್ಯುಲರ್ ಮೀಡಿಯಂ ಫಾರ್ ಫಿಶಿಂಗ್ ಅಟ್ಯಾಕ್ ವೇರ್ ಇಟ್ ಈಸ್ ಫೋರ್ಸಿಂಗ್ ದ ಯೂಸರ್ ಟು ಎಂಟರ್ ದ ಪರ್ಸನಲ್ ಇನ್ಫಾರ್ಮೇಶನ್ On fake websites using email forged to be like as if it is from a bank or other organization as if the bank or a financial organization so illa online websites so marketing websites indano bandaithe anno riti mail na kalustara and as a reply to that you are going to reply there only or visit that particular website and surrender your personal information so ee ritiyagi common age kelondishtu websites na ಕೆಲವೊಂದಿಷ್ಟು ಫೇಕ್ ನೇಮ್ಸ್ ನ ಯೂಸ್ ಮಾಡ್ತಾರೆ ಆ ರೀತಿ ಕಾಮನ್ ಆಗಿ ಯೂಸ್ ಮಾಡುವಂತ ಫೇಕ್ ವೆಬ್ಸೈಟ್ಸ್ ಯಾವ್ಯಾವು ಅಂತಂದ್ರೆ ಎಚ್ ಎಸ್ ಬಿ ಪಿ ಸ್ಟ್ಯಾಂಡರ್ಡ್ ಕಾಮನ್ ವೆಲ್ತ್ ಬ್ಯಾಂಕ್ ಎಚ್ ಎಸ್ ಬಿ ಸಿ ಅಂತ ಹೇಳಿ ಬ್ಯಾಂಕ್ ನೇಮ್ ಅನ್ನ ಮೋಸ್ಟ್ ಕಾಮನ್ ಆಗಿ ಯೂಸ್ ಮಾಡುವಂತ ಒನ್ ಆಫ್ ದ ವೆಬ್ಸೈಟ್ ಅಂಡ್ ದೆನ್ ಇಬೇ ಇಟ್ ಈಸ್ ಅ ಆನ್ಲೈನ್ ಮಾರ್ಕೆಟಿಂಗ್ ವೆಬ್ಸೈಟ್ ಅಂಡ್ ದೆನ್ ಅಮೆಝಾನ್ ಅಮೆಝಾನ್ ಮಾರ್ಕೆಟಿಂಗ್ ಅಂಡ್ ದೆನ್ ಫೇಸ್ಬುಕ್ ಸೋಷಿಯಲ್ ಮೀಡಿಯಾ ಯಾರ್ದೋ ಒಬ್ಬರದು ಫೇಸ್ಬುಕ್ ಅಕೌಂಟ್ ಅನ್ನ ಯೂಸ್ ಮಾಡ್ಕೊಂಡು ಏನ್ ಮಾಡ್ತಾರೆ ಆಸ್ ಇಫ್ ಲೀಗಲ್ ಅನ್ನೋದ್ರ ಅವ್ರದಿರಂಗಿಲ್ಲ ಅದು ಅದನ್ನ ಫೋರ್ಜ್ ಮಾಡಿರ್ತಾರೆ ಅವ್ರ ಅಕೌಂಟ್ ಇಂದ ನಿಮ್ಗೆ ರಿಕ್ವೆಸ್ಟ್ ಕಳಿಸ್ತಾರೆ ನೀವು ಫ್ರೆಂಡ್ ರಿಕ್ವೆಸ್ಟ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂತೀರಿ ನಿಮ್ ಡೀಟೇಲ್ಸ್ ಎಲ್ಲ ಅವರಿಗೆ ಈಸಿಯಾಗಿ ಸಿಕ್ಬಿಡ್ತಾವ ದ ಇಮೇಲ್ ವಿಲ್ ಯೂಶುವಲಿ ಆಸ್ಕ್ ದ ಯೂಸರ್ ಟು ಪ್ರೊವೈಡ್ ವ್ಯಾಲ್ಯೂಯಲ್ ಇನ್ಫಾರ್ಮೇಶನ್ ಅಬೌಟ್ ಹಿಮ್ಸೆಲ್ಫ್ ಆರ್ ಹರ್ ಸೆಲ್ಫ್ ಟು ವೆರಿಫೈ ಇನ್ಫಾರ್ಮೇಶನ್ ದಟ್ ದ ಯೂಸರ್ ಮೇ ಹಾವ್ ಪ್ರೊವೈಡೆಡ್ ಇನ್ ದ ಪಾಸ್ಟ್ while registering for online account ee reetiyadanta fake websites inda baruvanta mail olaga content usually yen irthaiti nim information enter madri edike enter madbeku verify martivi nu modlu kottiruvanta information idu same aitello neevu legal adiro illo annodanna prove mado salvaga enter madri anta kelthara avare legal irangilla you have already given some information to our organization so we want to check whether you are the same person or no any changes agaveno athwa nim legal user adiro illo anta check madbeku navu adr salvagi ee ella details anna provide madri anta kelthara adra avare legal website irangilla legal genuine users irangilla and neevu verification salvagi kelara anta hele nanu legal adini annodanna prove mado salvagi enter martiri avaga avaru nim information anna tudu madkondu tagondu hogtare Okay. So here they have given some of the chances enanta mail anna kalustara athwa yav informations anna kelthara annodukke to maximize the chances that the recipient will respond the fisher might employ any or all of the following tactics kelondishtu tactics plans ellano maadabodu athwa idrolage yavadadru ond plan anna avaru maadirthara nan yaru anta helidra ನನಗೆ ಅವ ರೆಸ್ಪಾನ್ಸ್ ಕಳಿಸುವಂತ ಚಾನ್ಸಸ್ ಜಾಸ್ತಿ ಇರ್ತಾವು ಐ ಕ್ಯಾನ್ ಈಸಿಲಿ ಟ್ರ್ಯಾಕ್ ದಟ್ ಪರ್ಸನ್ ಆ ಕಡೆಯಿಂದ ನನಗೆ ರೆಸ್ಪಾನ್ಸ್ ಬರುವಂತ ಪ್ರೊಬಾಬಿಲಿಟಿನ ಜಾಸ್ತಿ ಮಾಡ್ಕೊಳ್ಳೋ ಸಲುವಾಗಿ ನಾ ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಟಿಪ್ಸ್ ಅನ್ನ ಕೊಟ್ಟಿದ್ದಾರೆ ಅವರು ಯು ಮೇ ಯೂಸ್ ಆಲ್ ಆರ್ ಯು ಮೇ ಯೂಸ್ ಎನಿ ಒನ್ ಆಫ್ ದೆಮ್ ಫಸ್ಟ್ ಥಿಂಗ್ ಈಸ್ ನೇಮ್ಸ್ ಆಫ್ ಲೆಗಿಟಿಮೇಟ್ ಆರ್ಗನೈಸೇಷನ್ಸ್ ಲೀಗಲ್ ಆರ್ಗನೈಸೇಷನ್ ಹೆಸರಿಂದ ಮೇಲ್ ಕಳಿಸೋದ್ರಿಂದ ಅಥವಾ ಕಾಲ್ ಮಾಡೋದ್ರಿಂದ ರೆಸ್ಪಾನ್ಸಸ್ ಸಿಗೋ ಚಾನ್ಸಸ್ ಜಾಸ್ತಿ ಇರ್ತಾವ ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ನಿಮಗ್ ಗೊತ್ತದಾವ್ ನಾನು ಹೊಸದಾಗಿ ಪ್ರೊಸೀಜರ್ ಅನ್ನ ಮಾಡ್ಬೇಕು ಅಂತಂದ್ರೆ ನನ್ನ ವೆಬ್ಸೈಟ್ ಅನ್ನ ಕ್ರಿಯೇಟ್ ಮಾಡ್ಬೇಕು ಆಮೇಲೆ ನಾ ಈ ರೀತಿಯಾದಂತ ವೆಬ್ಸೈಟ್ ನಾ ಬ್ಯಾಂಕಿಂಗ್ ಅಥವಾ ನಾ ಆನ್ಲೈನ್ ಶಾಪಿಂಗ್ ಅಥವಾ ಮೆಡಿಕಲ್ ಪರ್ಪಸ್ ಇಂದ ವೆಬ್ಸೈಟ್ ಅಂತ ಹೇಳಿ ನನ್ನ ಇಂಟ್ರೊಡಕ್ಷನ್ ಅನ್ನ ಕೊಡ್ಬೇಕು ಅಡ್ವರ್ಟೈಸ್ಮೆಂಟ್ಸ್ ಮಾಡ್ಬೇಕು ಎಲ್ಲ ಆಗ್ಲಿ ಈಗ ಆಲ್ರೆಡಿ ರೆಡಿಲಿ ಅವೈಲೇಬಲ್ ಎಲ್ಲ ಸೆಟಪ್ ಐತೆ ಐತಿ ಈಗ ಯಾರೇ ಆಗ್ಲಿ ಅಮೆಝಾನ್ ದಿಂದ ಮೇಲ್ ಬಂದೈತಿ ಅಂತಂದ್ರೆ ರಿಯಾಕ್ಟ್ ಮಾಡೇ ಮಾಡ್ತೀರಾ ಬಿಕಾಸ್ ಎವ್ರಿ ಒನ್ ಅಮೆಝಾನ್ ಆನ್ಲೈನ್ ಶಾಪಿಂಗ್ ಗೆ ಅವೈಲೇಬಲ್ ಇರುವಂತ ವೆಬ್ಸೈಟ್ ಅಂತ ಹೇಳಿ ಎಲ್ಲರಿಗೂ ಗೊತ್ತೈತಿ ಅದ್ರ ಸಲುವಾಗಿ ಹೊಸದಾಗಿ ಫ್ರಾಮ್ ಸ್ಕ್ರಾಚ್ ಸ್ಟಾರ್ಟ್ ಮಾಡೋ ಬದಲಿಗೆ ಏನ್ ಮಾಡೋದು ಈಗ ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಫೇಮಸ್ ಇರುವಂತ ಲೀಗಲ್ ವೆಬ್ಸೈಟ್ ಹೆಸರು ತಗೊಂತೀವಿ ಇದಕ್ಕೆ ನೀವೇನ್ ಮಾಡ್ಬೇಕು ಅದೇ ರೀತಿಯಾದಂತ ಒಂದು ಫೇಕ್ ವೆಬ್ಸೈಟ್ ಅನ್ನ ಕ್ರಿಯೇಟ್ ಮಾಡ್ಬೇಕು ಪೇಜಸ್ ಕೂಡ ಹಂಗೆ ಕಾಣಿಸ್ಬೇಕು ಯಾಕಂದ್ರೆ
ಎಲ್ಲರೂ ಒಂದಿಲ್ಲ ಒಂದ ಸರಿ ನೀವು ಏನ್ರೆ ಪರ್ಚೇಸ್ ಮಾಡ್ಲಿ ಮಾಡ್ಲಾರ್ದೆ ಇರ್ಲಿ ಅಮೆಜಾನ್ ವೆಬ್ಸೈಟ್ ಅನ್ನ ಒನ್ಸ್ ಯಾ ಎಲ್ಲರೂ ವಿಸಿಟ್ ಮಾಡೇ ಮಾಡಿರ್ತಾರೆ. ಅದರದ ಲೇಔಟ್ ಹೆಂಗ ಅದ ಅನ್ನೋದು ಎಲ್ಲರಿಗೂ ಗೊತ್ತಿರ್ತೈತಿ. ನೀವು ಯಾರನ್ನಾದ್ರೂ ಫೂಲ್ ಮಾಡ್ಬೇಕಂದ್ರು ಕೂಡ ಅದೇ ರೀತಿಯಾದಂತ ವೆಬ್ ಪೇಜ್ ಅನ್ನ ಡಿಸೈನ್ ಮಾಡ್ಬೇಕು. ಸೊ ಓನ್ಲಿ ಥಿಂಗ್ ಈಸ್ ಯು ಆರ್ ಗೋಯಿಂಗ್ ಟು ಡಿಸೈನ್ ಅದನ್ನ ಹೋಲುವಂತ ಒಂದು ವೆಬ್ಸೈಟ್ ಅನ್ನ ಒಂದು ವೆಬ್ ಪೇಜ್ ಅನ್ನ ಡಿಸೈನ್ ಮಾಡಿ ಅಲ್ಲಿಂದ ಒಂದು ಫೇಕ್ ಮೇಲ್ ಅನ್ನ ಕಳಿಸೋದು ಅಷ್ಟೇ, ರೈಟ್? ಇನ್ಸ್ಟೆಡ್ ಆಫ್ ಕ್ರಿಯೇಟಿಂಗ್ ಅ ಫೋನಿ ಕಂಪನಿ ಫ್ರಮ್ ಸ್ಕ್ರಾಚ್ ದ ಫಿಶರ್ ಮೈಟ್ ಯೂಸ್ ಅ ಲೆಗಿಟಿಮೇಟ್ ಕಂಪನೀಸ್ ನೇಮ್ ಅಂಡ್ ಇನ್ಕಾರ್ಪೊರೇಟ್ ದ ಲುಕ್ ಅಂಡ್ ಫೀಲ್ ಆಫ್ ಇಟ್ಸ್ ವೆಬ್ಸೈಟ್. ಲುಕ್ ಅಂಡ್ ಫೀಲ್ ಅಂದ್ರೆ ನೋಡ್ಲಿಕ್ಕೆ ಯೂಸ್ ಮಾಡಿದಾಗ ಅದೇ ರೀತಿ ಅನ್ಸುವಂತ ಒಂದು ವೆಬ್ಸೈಟ್ ಅನ್ನ ಎಲ್ಲಾನು ಸೇಮ್. ಅಲ್ಲಿ ಅವ್ರ ಏನ್ ಲೋಗೋ ಯೂಸ್ ಮಾಡ್ಯಾರ ಅದೇ ಲೋಗೋ, ಅಲ್ಲಿ ಯಾವ ರೀತಿ ಹೆಡಿಂಗ್ಸ್ ಅದಾವ ಅದೇ ರೀತಿಯಾಗಿ, ಏನೇನ್ ಆಪ್ಷನ್ಸ್ ಅನ್ನ ಪ್ರೊವೈಡ್ ಮಾಡ್ತಾರ ಆ ಆಪ್ಷನ್ಸ್ ಅನ್ನ ಅದಕ್ಕೆ ಹೋಲುವಂತ ಒಂದು ವೆಬ್ಸೈಟ್ ಅನ್ನ ರೆಡಿ ಮಾಡಿ ಆ ವೆಬ್ಸೈಟ್ ಇಂದ ಫೇಕ್ ಮೇಲ್ ಅನ್ನ ಕಳಿಸೋದು. ಓಕೆ, ಫ್ರಮ್ ಅ ರಿಯಲ್ ಎಂಪ್ಲಾಯಿ ಮೇಲ್ ಕಳಿಸಿದ್ರು ಕೂಡ ರಿಯಲ್ ಅಂದ್ರ ಆ ಆರ್ಗನೈಸೇಷನ್ ಒಳಗೆ ಯೂಸ್ ಅದಾನ ಅವ ಅನ್ನುವಂಥವ್ನ ಯಾವಂದರೆ ಒಬ್ಬನ ಹೆಸರನ್ನ. ನೀವು ಆರ್ಗನೈಸೇಷನ್ಸ್ ವೆಬ್ಸೈಟ್ ವಿಸಿಟ್ ಮಾಡಿದ್ರಿ ಅಂದ್ರೆ ನಿಮಗ ಅಲ್ಲಿ ಇರುವಂತ ಟಾಪ್ ಎಂಪ್ಲಾಯೀಸ್ ಹೆಸರು ಸಿಕ್ಕೇ ಸಿಕ್ತೈತಿ. ಸೊ ನಿಮಗ ಅಲ್ಲಿ ವರ್ಕ್ ಮಾಡುವಂತ ಎಂಪ್ಲಾಯೀಸ್ ಲಿಸ್ಟ್ ಸಿಕ್ತೈತಿ. ಆ ಲಿಸ್ಟ್ ನ ಅಬ್ಟೈನ್ ಮಾಡ್ಕೊಂಡು ಮೇಲ್ ಕಳಿಸೋದು ಏನ್ ಮಾಡೋದು, ಅವ್ರ ಹೆಸರಿಂದನೆ ಕಳಿಸೋದು. ನಾನು ಈ ಆರ್ಗನೈಸೇಷನ್ ದ ಮ್ಯಾನೇಜರು ಇಲ್ಲ ಅಂತಂದ್ರೆ ಅಸಿಸ್ಟೆಂಟ್ ಮ್ಯಾನೇಜರು ಅಂತ ಹೇಳಿ ನನ್ನ ಹೆಸರನ್ನ ಹಾಕೋದು. ಅಂದ್ರ ಯು ಫೀಲ್ ಆಸ್ ಇಫ್ ಹಾ ಓಕೆ ನೀವು ಫೋನ್ ಮಾಡಿ ಕೇಳಿದ್ರಿ, ಇಲ್ಲ ನೀವು ಆ ವೆಬ್ಸೈಟ್ ಅನ್ನ ವಿಸಿಟ್ ಮಾಡಿದ್ರಿ, ಇಲ್ಲ ನೀವು ಆಲ್ರೆಡಿ ಒಂದೆರಡ್ ಸರಿ ಕನ್ವರ್ಸೇಷನ್ಸ್ ಆಗಿದ್ವು ಅಂತಂದ್ರ ನಿಮಗ ಆ ಆರ್ಗನೈಸೇಷನ್ ಒಳಗೆ ವರ್ಕ್ ಮಾಡುವಂತ ಕೆಲವೊಂದಿಷ್ಟು ಎಂಪ್ಲಾಯೀಸ್ ನೇಮ್ ಗೊತ್ತಿದ್ದೇ ಇರ್ತಾವ. ಸೊ ಅವ್ರ ಹೆಸರಿಂದ ಮೇಲ್ ಬಂದೈತಿ ಅಂತಂದ್ರೆ ನಿಮ್ಗೆ ಏನ್ ಅನಿಸ್ತೈತಿ, ಇಟ್ ಮೈಟ್ ಬಿ ಜೆನ್ಯೂನ್ ಒರಿಜಿನಲ್, ಅವನೇ ಕಳಿಸಿರ್ಬಹುದು ಅಂತ ಅನಿಸ್ತೈತಿ. ಹೆಸರಷ್ಟೇ ಅವನಿರ್ತೈತಿ, ಮೇಲ್ ಅವನಿಂದ ಬಂದಿರಂಗಿಲ್ಲ. ದಟ್ ಈಸ್ ಫ್ರಮ್ ಅ ರಿಯಲ್ ಎಂಪ್ಲಾಯಿ. ರಿಯಲ್ ನೇಮ್ ಆಫ್ ಅನ್ ಅಫಿಷಿಯಲ್ ಹೂ ಆಕ್ಚುಲಿ ವರ್ಕ್ಸ್ ಫಾರ್ ದ ಆರ್ಗನೈಸೇಷನ್ ವಿಲ್ ಅಪಿಯರ್ ಇನ್ ದ ಫ್ರಾಮ್ ಲೈನ್ ಆರ್ ದ ಟೆಕ್ಸ್ಟ್ ಆಫ್ ದ ಮೆಸೇಜ್. ಮೆಸೇಜ್ ಕಳಿಸಿದ್ರೊಳಗ ಮೇಲ್ ಕಳಿಸಿದ್ರೊಳಗ ಫ್ರಾಮ್ ಇದ್ದಲ್ಲಿ ಆ ಹೆಸರನ್ನ ಹಾಕ್ಬಿಡ್ತಾರ. ದಿಸ್ ವೇ ಇಫ್ ಅ ಯೂಸರ್ ಕಾಂಟ್ಯಾಕ್ಟ್ಸ್ ದ ಆರ್ಗನೈಸೇಷನ್ ಟು ಕನ್ಫರ್ಮ್ ವೆದರ್ ದಾಟ್ ಪರ್ಟಿಕ್ಯುಲರ್ ಪರ್ಸನ್, ಇಲ್ಲ ಎಕ್ಸಾಂಪಲ್ ಕೊಟ್ಟಾರ ಒಬ್ಬರ ಹೆಸರು ರಾಜೀವ್ ಅರೋರಾ ಅಂತೆ, ಟ್ರೂಲಿ ಈಸ್ ವೈಸ್ ಪ್ರೆಸಿಡೆಂಟ್ ಆಫ್ ಮಾರ್ಕೆಟಿಂಗ್, ದೆನ್ ದ ಯೂಸರ್ ಗೆಟ್ಸ್ ಅ ಪಾಸಿಟಿವ್ ರೆಸ್ಪಾನ್ಸ್ ಅಂಡ್ ಫೀಲ್ಸ್ ಅಶ್ಯೂರ್ಡ್. ನಾವ್ ಅಕಸ್ಮಾತ್ ಆಗಿ ಫೋನ್ ಮಾಡಿ ಕೇಳಿದ್ರು ಕೂಡ ಈ ಹೆಸರಿನ ಎಂಪ್ಲಾಯಿ ಅದಾನೇನ್ರಿ ಅಂತ ಕೇಳಿದ್ರೆ ಅವ್ರು ಏನ್ ಹೇಳ್ತಾರ, ಹಾ ಅದಾನ್ರಿ ಅವ ಈ ಪರ್ಟಿಕ್ಯುಲರ್ ಡೆಸಿಗ್ನೇಷನ್ ನಾಗ ವರ್ಕ್ ಮಾಡ್ತಾನ ಅಂತ. ಅವಾಗ ನಿಮ್ಗೆ ಏನ್ ಅನಿಸ್ತೈತಿ, ಓಕೆ ಜೆನ್ಯೂನ್ ಅದ ಮೇಲು, ನಾನು ಇದಕ್ಕೆ ರೆಸ್ಪಾಂಡ್ ಮಾಡಿದ್ರೆ ಏನು ಥ್ರೆಟ್ ಇಲ್ಲ ಅಂತ ಹೇಳಿ ಅನಿಸ್ತೈತಿ. ಅಲ್ಲಿ ಯೂಸ್ ಮಾಡಿರುವಂತ ಹೆಸರಷ್ಟೇ ಜೆನ್ಯೂನ್ ಇರ್ತೈತಿ, ಬಟ್ ಬಂದಿರೋದು ಯಾರಿಂದ ಬಂದಿರ್ತೈತಿಲ್ಲ, ದಟ್ ಪರ್ಸನ್ ಇಸ್ ನಾಟ್ ಜೆನ್ಯೂನ್. ನೆಕ್ಸ್ಟ್ ಯು ಆರ್ ಎಲ್ಸ್ ದಟ್ ಲುಕ್ ರೈಟ್, ಲಿಂಕ್ ಅನ್ನ ಯೂಸ್ ಮಾಡ್ತಾರೆ. ಯು ಆರ್ ಎಲ್ ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಅಡ್ರೆಸ್ ಲಿಂಕ್ಸ್ ಅನ್ನ ಯೂಸ್ ಮಾಡ್ತಾರೆ, ವಿಚ್ ಲುಕ್ ಲೈಕ್ ದ ಜೆನ್ಯೂನ್ ಒನ್ಸ್, ಕರೆ ಕರೆನೆ ಅದಾವು ಅಡ್ರೆಸ್ ಅನ್ನೋ ರೀತಿ ಅಂತ ಅಡ್ರೆಸ್ ಅನ್ನ ಯೂಸ್ ಮಾಡ್ತಾರೆ, ಬಟ್ ಅವು ಕೂಡ ಜೆನ್ಯೂನ್ ಇರಂಗಿಲ್ಲ. ಅಂಡ್ ನೆಕ್ಸ್ಟ್ ಅರ್ಜೆಂಟ್ ಮೆಸೇಜ್, ಮೆಸೇಜಸ್ ಹೆಂಗ್ ಬರ್ತಾವಲ್ಲ ಭಾರಿ ಇಂಪಾರ್ಟೆಂಟ್ ಅದಾವ, ನೀವು ಕ್ರಾಸ್ ವೆರಿಫೈ ಮಾಡ್ಕೊಳಿಕ್ಕೂ ನಿಮ್ಗೆ ಟೈಮ್ ಕೊಡಂಗಿಲ್ಲ. ಈ ಮೆಸೇಜ್ ಬಂದ ತಕ್ಷಣ ಈ ಮೇಲ್ ಬಂದ ತಕ್ಷಣ ರೆಸ್ಪಾನ್ಸ್ ಕಳಿಸ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಅಕೌಂಟ್ ಅನ್ನ ನಾವು ಕ್ಲೋಸ್ ಮಾಡ್ತೀವಿ, ಇಲ್ಲ ಅಂತಂದ್ರೆ ನಿಮ್ಗೆ ಇದನ್ ಬರ್ತೈತಿ ಟ್ಯಾಕ್ಸ್ ಬರ್ತೈತಿ, ಇಲ್ಲ ನೀವು ಯೂಸ್ ಮಾಡ್ಲಿಕ್ಕತ್ತೀರಿ ಎಕ್ಸ್ಟ್ರಾ ಚಾರ್ಜಸ್ ಆಗ್ತಾವ. ಸೊ ಈ ರೀತಿಯಾಗಿ ಅರ್ಜೆಂಟ್ ಅನ್ನೋ ರೀತಿಯಾಗಿ ಮೇಲ್ ಅನ್ನ ಕಳಿಸ್ತಾರೆ. ಎಲ್ಲೂ ಕ್ರಾಸ್ ವೆರಿಫಿಕೇಶನ್ಸ್ ಮಾಡುವಂಗಿಲ್ಲ, ಚೆಕ್ ಮಾಡುವಂಗಿಲ್ಲ, ಇನ್ನೊಬ್ಬರನ್ನ ಕೇಳುವಂಗಿಲ್ಲ, ಬಂದೈತಿ ಇಮಿಡಿಯೇಟ್ ಆಗಿ ಮೆಸೇಜ್ ಕಳಿಸ್ಬೇಕು, ಇಲ್ಲ ಅಂದ್ರೆ ದುಡ್ಡು ಕಟ್ ಆಗ್ತಾವ ಅಕೌಂಟ್ ಕ್ಲೋಸ್ ಆಗ್ತೈತಿ. ಈ ರೀತಿಯಾದಂತ ಥ್ರೆಟ್ನಿಂಗ್ ಇದ್ದು ಅಂತಂದ್ರೆ ಯಾರು ಏನ್ ಮಾಡಂಗಿಲ್ಲ, ಟೈಮ್ ತಗೊಳಿಕ್ಕೆ ಹೋಗಂಗಿಲ್ಲ, ಯು ಆರ್ ಗೋಯಿಂಗ್ ಟು ರೆಸ್ಪಾಂಡ್ ವೆರಿ ಇಮಿಡಿಯೇಟ್ಲಿ. ಸೊ ದೀಸ್ ಆರ್ ಸಮ್ ಆಫ್ ದ ಟ್ಯಾಕ್ಟಿಕ್ಸ್ ದಟ್ ದ ಫಿಶರ್ ಈಸ್ ಗೋಯಿಂಗ್ ಟು ಯೂಸ್. ಎಲ್ಲಾನು ಯೂಸ್ ಮಾಡ್ಬೋದು ಅಥವಾ ಯಾವ್ದಾದ್ರು ಒಂದು ಎರಡನ್ನು ಬೇಕಂದ್ರೆ ಯೂಸ್ ಮಾಡಬಹುದು. ಓಕೆ, ನೆಕ್ಸ್ಟ್ ದೇ ಹ್ಯಾವ್ ಗಿವನ್ ಅನ್ ಎಕ್ಸಾಂಪಲ್. ಮೆಸೇಜ್ ಯಾವ ರೀತಿ ಇರ್ತಾವ, ಇಮೇಲ್ ಒಳಗೆ ಕಂಟೆಂಟ್ಸ್ ಯಾವ ರೀತಿಯಾಗಿ ಹಾಕಿರ್ತಾರ ಅನ್ನೋದಕ್ಕ ಎಕ್ಸಾಂಪಲ್ ಅನ್ನ ಕೊಟ್ಟಾರ. ಎಷ್ಟದ ಟೈಮ್? ಓಕೆ, ಸೊ ವಿ ಕ್ಯಾನ್ ಕಂಪ್ಲೀಟ್ ದಟ್ ಆಲ್ಸೋ.
So here are few examples of phrases used to entice the user to take the action. User male one impression na create madlike so that he responds. Ivella yenu yarinda bandavu yen bandavu anno basis mele website adu idu exact content olage irutheti yav content na nodi impress age user respond martana annodukke kelondishtu examples. First one, verify your account. ನಿಮ್ಮ ಅಕೌಂಟ್ ಅನ್ನ ವೆರಿಫೈ ಮಾಡೋ ಸಲುವಾಗಿ ಬಂದಿರುವಂತ ಮೇಲ್ ಅಂತಂದ್ರೆ ನೀವೇನ್ ಮಾಡ್ತೀರಿ, ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡೇ ಮಾಡ್ತೀರಿ. ದ ಆರ್ಗನೈಸೇಷನ್ಸ್ ವಿಲ್ ನೆವರ್ ಆಸ್ಕ್ ದ ಯೂಸರ್ ಟು ಸೆಂಡ್ ಪಾಸ್ವರ್ಡ್, ಲಾಗಿನ್ ನೇಮ್ಸ್, ಪರ್ಮನೆಂಟ್ ಅಕೌಂಟ್ ನಂಬರ್ ಆರ್ SSN ಅಂಡ್ ಅದರ್ ಪರ್ಸನಲ್ ಇನ್ಫಾರ್ಮೇಶನ್ ಥ್ರೂ ಇಮೇಲ್. ಯಾವಾಗೂ ಆರ್ಗನೈಸೇಷನ್ ಇಮೇಲ್ ಥ್ರೂ ಕಳಿಸ್ರಿ ಅಂತ ಹೇಳೋದು ಬಹಳ ರೇರ್. ಯಾರೇ ಹೇಳಿದ್ರು ಬಂದು ನಮ್ ಕಾಂಟ್ಯಾಕ್ಟ್ ಮಾಡ್ರಿ ನಮ್ಮ ಆರ್ಗನೈಸೇಷನ್ ಅನ್ನ, ಅಲ್ಲಿ ನಿಮ್ಮ ಅಕೌಂಟ್ ವೆರಿಫೈ ಮಾಡ್ರಿ ಅಥವಾ ಚೇಂಜಸ್ ಇದ್ರೆ ಕೊಡ್ರಿ. ನೀವಾಗೆ ಫಾರ್ಮ್ ಕೊಟ್ಟರು ಕೂಡ ಅಪ್ಲಿಕೇಶನ್ ಫಾರ್ಮ್ಸ್ ಆದ್ರೂ ನಾವಾಗೆ ಹೋಗಿ ಸಬ್ಮಿಟ್ ಮಾಡ್ರಿ ಅಂತಾನೆ ಕೇಳಿರ್ತಾರೆ. ಆನ್ಲೈನ್ ನಾಗ ಚೇಂಜಸ್ ಅನ್ನ ವೆರಿಫಿಕೇಶನ್ಸ್ ಅನ್ನ ರೇರ್ ಎಕ್ಸೆಪ್ಟ್ ಮಾಡ್ಕೊಳ್ಳೋದು, ಬಟ್ ಸ್ಟಿಲ್ ವಿ ಬಿಲೀವ್ ದಮ್. ಎಕ್ಸಾಂಪಲ್, ಇಫ್ ಯು ರಿಸೀವ್ ಆನ್ ಇಮೇಲ್ ಮೆಸೇಜ್ ಫ್ರಮ್ ಮೈಕ್ರೋಸಾಫ್ಟ್ ಆಸ್ಕಿಂಗ್ ಯು ಟು ಅಪ್ಡೇಟ್ ಯುವರ್ ಕ್ರೆಡಿಟ್ ಕಾರ್ಡ್ ಇನ್ಫಾರ್ಮೇಶನ್, ಡು ನಾಟ್ ರೆಸ್ಪಾಂಡ್. ರೆಸ್ಪಾಂಡ್ ಮಾಡಬೇಡ್ರಿ, ನಿಮ್ಮ ಅಕೌಂಟ್ ವೆರಿಫಿಕೇಶನ್ ಸಲುವಾಗಿ ಅಂತ ಅಂತ ಕೇಳಿದ್ರು ಅಂತಂದ್ರ ಅದಕ್ಕೆ ನೀವು ರೆಸ್ಪಾಂಡ್ ಮಾಡಿದ್ರಿ ಅಂತಂದ್ರೆ ಯು ಆರ್ ಬಿಕಮಿಂಗ್ ಆನ್ ವಿಕ್ಟಿಮ್. ನೆಕ್ಸ್ಟ್, ಯು ಹ್ಯಾವ್ ವನ್ ದ ಲಾಟರಿ. ಇದಂತೂ ಮೋಸ್ಟ್ ಫೇಮಸ್, ಇನ್ನೂ ತನಕನು ಬರ್ತಾವ್, ಟೆಕ್ಸ್ಟ್ ಮೆಸೇಜಸ್ ಬರ್ತಾವ್, ಮೇಲೂ ಬರ್ತಾವ್. ಏನ್ ಹೇಳ್ತಾರ, ನೀವಿಷ್ಟು ಅಮೌಂಟ್ ನ ಗೆದ್ದಿರಿ, ಈ ಅಮೌಂಟ್ ನಿಮ್ಮ ಅಕೌಂಟ್ ಒಳಗೆ ಡೆಪಾಸಿಟ್ ಆಗ್ಬೇಕು ಅಂದ್ರೆ ನಿಮ್ಮ ಅಕೌಂಟ್ ಡೀಟೇಲ್ಸ್ ಬೇಕು, ಅದಕ್ಕೆ ನಿಮ್ಮ ಅಕೌಂಟ್ ಡೀಟೇಲ್ಸ್ ಕೊಡ್ರಿ ಅಂತಾರೆ. ಅವೇನ್ ನಿಮಗ್ ಬಂದಿರಂಗಿಲ್ಲ, ಅಷ್ಟು ರೊಕ್ಕ ಹೋಗ್ತವೆ ಹೊರತು ಬರಂಗಿಲ್ಲ, ರೈಟ್. ದ ಲಾಟ್ರಿ ಸ್ಕ್ಯಾಮ್ ಈಸ್ ಕಾಮನ್ ಫಿಶಿಂಗ್ ಸ್ಕ್ಯಾಮ್ ನೋನ್ ಆಸ್ ಅಡ್ವಾನ್ಸ್ಡ್ ಫೀ ಫ್ರಾಡ್. ಆಮೇಲೆ ಕೆಲವೊಂದ್ಸರಿ ಬರೀ ನಿಮ್ ಡೀಟೇಲ್ಸ್ ಅನ್ನ ಕೇಳೋದಷ್ಟೇ ಅಲ್ಲ, ಅವರು ತಮ್ಮ ಅಕೌಂಟ್ ಅನ್ನ ಕಳಿಸಿ ಇಷ್ಟು ದುಡ್ಡು ಹಾಕ್ರಿ, ಅದಕ್ಕೆ ನಾವು ಇಷ್ಟು ದುಡ್ಡನ್ನ ವಾಪಸ್ ಹಾಕ್ತೀವಿ ಅಂತ ಕೂಡ ಹೇಳ್ತಾರೆ, ಅಡ್ವಾನ್ಸ್ ಪೇಮೆಂಟ್ ಅಂತ ಹೇಳಿ ಕೇಳ್ತಾರೆ, ರೈಟ್. ಸೊ ಒನ್ ಆಫ್ ದ ಮೋಸ್ಟ್ ಕಾಮನ್ ಫಾರ್ಮ್ಸ್ ಆಫ್ ಅಡ್ವಾನ್ಸ್ಡ್ ಫೀ ಫ್ರಾಡ್ ಈಸ್ ಮೆಸೇಜ್ ದಟ್ ಕ್ಲೇಮ್ಸ್ ದಟ್ ಯು ಹ್ಯಾವ್ ವನ್ ಅ ಲಾರ್ಜ್ ಸಮ್ ಆಫ್ ಮನಿ or that a person will pay you a large sum of money for little or no work. ಏನು ಕೆಲಸ ಇಲ್ಲಾರ್ದೆ ಆರಾಮಂಗೆ ಇಷ್ಟು ದುಡ್ಡು ಬಂದಾವು ನಾವು ನಿಮಗೆ ಕೊಡ್ತೇವೆ, ನಿಮ್ ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೊಡ್ರಿ, ಇಲ್ಲ ಅಂತಂದ್ರೆ 10,000 rupees ಕೊಡ್ತೀವಿ, ಅದಕ್ಕೆ ಪ್ರೊಸೆಸಿಂಗ್ ಫೀ ಅಂತ ಕೇಳ್ತಾರ ಅವ್ರು. ಇಟ್ ಈಸ್ ಆಸ್ ಆಸ್ ಪ್ರೊಸೆಸಿಂಗ್ ಫೀ. 1,000 rupees ನಮ್ಮ ಅಕೌಂಟಿಗೆ ಹಾಕ್ರಿ, ಯಾಕಂದ್ರೆ ನಾವೆಲ್ಲಾ ಪ್ರೊಸೆಸಿಂಗ್ ಅನ್ನ ಕ್ಯಾರಿ ಔಟ್ ಮಾಡ್ಬೇಕು, ಆಮೇಲೆ ನಿಮ್ಗೆ 10,000 rupees ಹಾಕ್ತೀವಿ ಅಂತೇಳಿ. ಅವಾಗ ಶಾಣೆರಾದ್ರೆ ಏನ್ ಹೇಳ್ಬೇಕು ಆನ್ಸರ್, 9,000 rupees ಅಷ್ಟೇ ಹಾಕ್ರಿ, ಎಲ್ಲ ಪ್ರೊಸೆಸಿಂಗ್ ಫೀ ನಮ್ದ್ರೊಳಗೆ ಕಟ್ ಮಾಡ್ಕೊಂಡು ಅಂತ ಹೇಳಿ. ಇಫ್ ಯು ಸೇ ದಟ್ ದೆನ್ ದೇ ವಿಲ್ ಕಟ್ ದೇರ್ ಫೋನ್, ಇಲ್ಲಾಂತಂದ್ರೆ ಮೇಲ್ ಮುಂದೆ ಬರಂಗೂ ಇಲ್ಲ.